ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್. ನೋಡ್ತಿದ್ದೀರಾ, ಈಗ ತಾನೇ ನನ್ನ ತಲೆಗೆ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಸೊ ನಾನು ಅಂದ್ಕೊಂಡೆ ನನಗೆ ಹೆಂಗಿದ್ರೂ ಬ್ಲ್ಯಾಕ್ ಸ್ಪಾಟ್ಸ್ ಎಲ್ಲ ಇದೆ, ಸೊ ಈ ಥರ ಇರೋರಿಗೆ ಸ್ವಲ್ಪ ಉಪಯೋಗ ಆಗುತ್ತೆ ಅಂತ ಈ ವಿಡಿಯೋ ಮಾಡ್ತಿದ್ದೀನಿ. ಸೊ ನಾನು ಯಾವ ಥರ ಡೈಲಿ ರೆಡಿ ಆಗ್ತೀನಿ ಅಂತ ಹೇಳ್ಬಿಟ್ಟು. ಸೊ ಇದು ಮೇಕಪ್ ಅಂತಲ್ಲ, ಡೈಲಿ ಇವಾಗ ಮನೇಲಿರ್ತೀವಿ, ಇವಾಗ ಯಾರಾದರೂ ಸಡನ್ನಾಗಿ ವಿಸಿಟರ್ಸ್ ಬಂದರು, ನಮ್ಮ ಬ್ಲ್ಯಾಕ್ ಸ್ಪಾಟ್ಸ್ ಇದೆ ಅಂತ ನಾವೇನು ವಿಕಾರವಾಗಿ ಇರೋಕ್ಕಾಗತ್ತಾ ಮನೇಲಿ? ಇಲ್ಲ ಅಲ್ವಾ. ಸೊ ಡೈಲಿ ನಿತ್ಯ ನಾವು ಫೇಸ್ ವಾಶ್ ಎಲ್ಲ ನಾವು ಮಾಡ್ಕೊಳ್ಳಬೇಕು, ಇಲ್ಲ ಸ್ನಾನ ಮಾಡಲೇಬೇಕು. ಸೊ ಅವಾಗ ನಾನು ಯಾವ ಥರ ರೆಡಿ ಆಗ್ತೀನಿ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಸೊ ಈ ಥರ ರೆಡಿ ಆಗ್ತೀವಿ ಅನ್ನೋದಾದರೆ ನೀವು ಎಲ್ಲಾದರೂ ಸ್ಟೋರ್ಗೆ ಹೋಗೋದು, ಗ್ರಾಸರಿ ತರೋದು, ಲೈಕ್ ಸಮ್ ಕೈಂಡ್ ಆಫ್ ಸುಮ್ಮನೆ ಆಚೆ ಕಡೆ ಹೋಗ್ಬಿಟ್ಟು ಬರ್ತೀನಿ ಅನ್ನೋದಾದರೆ ಇದು ಉಪಯೋಗ ಆಗುತ್ತೆ. ನಾವು ಮೇಕಪ್ ಎಲ್ಲ ಮಾಡ್ಕೊಂಡು ಹೋಗಲ್ಲ ಅಲ್ಲಿಗೆಲ್ಲನೂ, ನಿಮ್ಗೆ ಗೊತ್ತಿರೋ ಥರನೇ. ಇನ್ನು ಮನೇಲಿ ಇರ್ತೀವಿ ಅಂತ ಹೇಳಿದ್ರೆ ಮೇಕಪ್ ಎಲ್ಲ ಹಚ್ಕೊಂಡು ಮನೇಲಿ ಇರೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರನೇ ನಾನು ಯಾವ ಥರ ಡೈಲಿ ದಿನನಿತ್ಯ ಲೈಕ್ ಅಪ್ಲೈ ಮಾಡ್ಕೋತೀನಿ, ನನ್ನ ಫೇಸ್ನ ಯಾವ ಥರ ರೆಡಿ ಮಾಡ್ಕೋತೀನಿ ಅನ್ನೋದನ್ನ ನಿಮಗೆಲ್ಲ ತೋರಿಸ್ಕೊಡ್ತೀನಿ ಬನ್ನಿ ಇವತ್ತು. ಅದಕ್ಕಿಂತ ಮುಂಚೆ ನಿಮಗೆ ಟವಲ್ ಬಗ್ಗೆ ಹೇಳಬೇಕು ಅಂತ ಅನ್ಕೋತೀನಿ. ಇದು ಆ್ಯಕ್ಚುಲಿ ಟವಲ್ ಅಂತಲ್ಲ, ಇದು ಬಾತ್ ಟವಲ್ ಅಂತಲೇ ಕರೀತಾರೆ, ಬಟ್ ಇದು ಟವಲ್ ಟೈಪ್ ಅಲ್ಲ. ಲೈಕ್ ನಾರ್ಮಲಾಗಿ ನಾವು ಟವಲ್ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ ಲೈಕ್ ಉದ್ದ ಕೂರಲೆಲ್ಲ ಇರೋರಿಗೆ, ಸೊ ತೊಗೋತೀವಿ, ಇಲ್ಲ ಹಿಂದಕ್ಕೆ ಹಿಂಗೆ ಹಾಕ್ತೀವಿ, ಇಲ್ಲಾಂದರೆ ಸೈಡಿಗೆ ಹಿಂಗೆ ಕಟ್ಬಿಟ್ಟು ಬಿಟ್ಬಿಡ್ತೀವಿ, ಅದು ಆವಾಗ ಆವಾಗ ಉದುರು ಹೋಗ್ತಾ ಇರುತ್ತೆ, ಈ ಸೈಡ್ ಕೂರಲು ಒಣಗಿರಲ್ಲ. ಸೊ ಅದಕ್ಕೋಸ್ಕರನೇ ಲೈಕ್ ಅದೆಲ್ಲ ಬಿಚ್ಚಬೇಕು, ತೆಗಿಬೇಕು, ಮತ್ತೆ ಗಂಟು ಕಟ್ಟಬೇಕು, ಈ ಥರ ಎಷ್ಟೊಂದು ಜನಕ್ಕೆ ಆಗ್ತಾ ಇರುತ್ತೆ. ಬಿಕಾಸ್ ನನಗೆ ಆಗಿದೆ ಎಷ್ಟೊಂದು ಸರಿ. ಅದಕ್ಕೂ ಆಮೇಲೆ ತಲೆಗೆ ಸ್ನಾನ ಮಾಡಿದ್ದೀವಿ ಅಂತೇಳಿದ್ರೆ ಆರೋದಕ್ಕೆ ಮುಂಚೆ ನಾವೇನು ಮಾಡ್ಕೊಳ್ಳೋದಕ್ಕೂ ಆಗಲ್ಲ, ತಲೆ ಬಸಕ್ಕಾಗಲ್ಲ, ಆರಿಸ್ಕೊಳಕ್ಕೆ ಒಂದೊಂದ್ಸರಿ ಟೈಮ್ ಇರಲ್ಲ ಹಬ್ಬದ ಟೈಮಲ್ಲೆಲ್ಲನೂ. ಅದಕ್ಕೋಸ್ಕರನೇ ಈ ಥರದ್ದೊಂದು ತೊಗೊಳ್ಳಿ, ಇದು ಅಫೋರ್ಡಬಲ್ ಪ್ರೈಸ್ ಕೂಡ, ನಾನು ವಿತಿನ್ 200-300 ಎಲ್ಲ ಸಿಗುತ್ತೆ. ಇದು ನಾನು ಅಮೆಝಾನಲ್ಲಿ ತೊಗೊಂಡಿದ್ದು ಅನ್ಕೋತೀನಿ, ಬಟ್ ಸ್ವಲ್ಪ ಲಾಂಗ್ ಬ್ಯಾಕ್ ಆಯಿತು ತೊಗೊಂಡು. ಸೊ ಅದಕ್ಕೆ ಎಕ್ಸಾಕ್ಟ್ ಪ್ರೈಸ್ ನಂಗೆ ಗೊತ್ತಿಲ್ಲ, ನಾನು ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ನೋಡಿ ತೊಗೊಳ್ಳಿ ಬೇಕಾದರೆ. ಇದು ನೋಡಿ, ಇದು ಟವಲ್ ಅಂತ ಅನಿಸುತ್ತೆ, ಬಟ್ ಟವಲ್ ಅಲ್ಲ ಇದು. ಲೈಕ್ ಆ್ಯಕ್ಚುಲಿ ನಮ್ಮ ಕೂರಲೆಲ್ಲ ಹಿಂಗೆ ಡೌನ್ ಮಾಡಿಕೊಂಡು ಇದನ್ನ ಫಿಕ್ಸ್ ಮಾಡಿಬಿಟ್ಟು ಜಸ್ಟ್ ಇಲ್ಲಿಂದ ರೊಟೇಟ್ ಮಾಡಿ ಹಿಂಗೆತ್ತಿ ಇಲ್ಲೊಂದು ಬಟನ್ ಕೊಟ್ಟಿರ್ತಾರೆ, ಇಲ್ಲೊಂದು ಸೇಫ್ಟಿ ಬಟನ್ ಮಾಡಿಬಿಟ್ರೆ ಮುಗೀತು. ಇದು ನಾವೇನು ಮಾಡಿದ್ರು ಅಳ್ಳಾಡಲ್ಲ, ಬೀಳಲ್ಲ, ಯಾವ ಕೆಲಸ ಬೇಕಾದರೂ ನಾವು ಮಾಡ್ಕೋಬೋದು. ಲೈಕ್ ಫುಲ್ ಒಂಥರ ಸೇಫ್ಟಿಯಾಗಿರುತ್ತೆ. ಆಮೇಲೆ ಕೂರಲು ಆರಲ್ಲ ಅಂತ ಅಂದ್ಕೊಂಡಿರ್ತೀರಲ್ಲ, ಬೇಗನೆ ಆರುತ್ತೆ, ಟವಲ್ಗಿಂತ ಬೇಗ ಆರುತ್ತೆ ಇದರಲ್ಲಿ. ಲೈಕ್ ನೀವು ಜಸ್ಟ್ ಬಿಚ್ಚಿಬಿಟ್ಟು ಲೈಕ್ ನಾರ್ಮಲ್ ಫ್ಯಾನ್ ಗಾಳಿಯಲ್ಲಿ ಲೈಕ್ ಏರ್ ಕೊಮ್ ಮಾಡ್ಕೊಂಬಿಟ್ರೆ ಮುಗ್ದೋಗ್ಬಿಡುತ್ತೆ, ನೀವು ಸಪ್ರೇಟಾಗಿ ಏರ್ ಡ್ರೈ ಎಲ್ಲ ಮಾಡ್ಕೋಬೇಕು ಅನ್ನೋದಿರಲ್ಲ ಇದರಲ್ಲಿ. ಸೊ ಇದೊಂದು ಚಂದ ಅನ್ನಿಸ್ತು ನನಗೂ, ಅದಕ್ಕೋಸ್ಕರನೇ ನಾನು ಫಸ್ಟು ಟ್ರೈ ಮಾಡಿದೆ, ತೊಗೊಳ್ಳೋಣ ನೋಡೋಣ ಅಡ್ಜಸ್ಟ್ ಆಗುತ್ತೋ ಇಲ್ಲ ಅಂತ. ಆಮೇಲೆ ನಂಗೆ ಇಷ್ಟ ಆಯಿತು. ಸೊ ಇವಾಗ ಡೈಲಿ ಸ್ನಾನ ಮಾಡಬೇಕಾದ್ರೆ ಎಲ್ಲ ನಾನು ಬಳಸ್ತೀನಿ ಇದನ್ನ ತಲೆಗೋಸ್ಕರನೇ ಸಪ್ರೇಟಾಗಿ. ಆಯಿತು ಬನ್ನಿ, ಫಸ್ಟ್ ನಾನೇನೇನೆಲ್ಲ ಮಾಡ್ಕೋತೀನಿ ಅನ್ನೋದನ್ನ ತೋರಿಸ್ಕೊಡ್ತೀನಿ. ಫಸ್ಟು ಸಿ ಟಿ ಎಂ ರೂಲ್ ವೆರಿ ಇಂಪಾರ್ಟೆಂಟ್. ನಿಮ್ಮ ಡಾರ್ಕ್ ಸ್ಪಾಟ್ಸ್ ಇರಲಿ, ಇಲ್ಲ ನೀವು ಫೇರ್ ಆಗಿರಲಿ, ನಿಮ್ಮ ಸ್ಕಿನ್ ಪ್ರಾಬ್ಲಮ್ ಯಾವುದೇ ಇಲ್ದಿರೋನು ಇರಲಿ, ಬಟ್ ಸಿ ಟಿ ಎಂ ರೂಲ್ ತುಂಬಾ ಇಂಪಾರ್ಟೆಂಟ್. ಇದು ನಾನು ಫಸ್ಟು ಫಾಲೋ ಮಾಡ್ತಿರಲಿಲ್ಲ, ಆಮೇಲೆ ಬುದ್ಧಿ ಬಂತು, ಆಮೇಲೆ ಮಾಡ್ತಿದ್ದೀನಿ. ಸೊ ಸ್ಕಿನ್ ಡ್ಯಾಮೇಜ್ ಜಾಸ್ತಿ ಆಗೋದನ್ನ ರೆಡ್ಯೂಸ್ ಮಾಡುತ್ತೆ. ಸೊ ಸಿ ಟಿ ಎಂ ಅಂದರೆ ಏನು ಅಂತ ಸ್ವಲ್ಪ ಜನಕ್ಕೆ ಸ್ವಲ್ಪ ಅಲ್ಲ ಜಾಸ್ತಿ ಜನಕ್ಕೆ ಗೊತ್ತು, ಬಟ್ ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಬಿಕಾಸ್ ನನಗೂ ಎಷ್ಟೋ ದಿನಗಳಾದಮೇಲೆ ಇತ್ತೀಚೆಗೆ ಗೊತ್ತಾಗಿದೆ ಅಂತೇಳಿದ್ರೆ ನಂಬ್ತೀರಾ? ಅದಕ್ಕೋಸ್ಕರನೇ ಸಿ ಟಿ ಎಂ ಅಂತೇಳಿದ್ರೆ ಕ್ಲೆನ್ಸಿಂಗ್, ಟೋನಿಂಗ್, ಮಾಯಿಶ್ಚರೈಸರ್. ಸೊ ಇವು ಮೂರೂ ಇಂಪಾರ್ಟೆಂಟ್. ಸನ್ಸ್ಕ್ರೀನ್ ಅಂತೂ ಇರಲೇಬೇಕು ಡೈಲಿ, ನೀವು ಮನೇಲಿದ್ದರೂ ಪರವಾಗಿಲ್ಲ, ಹೊರಗಡೆ ಹೋದರೂ ಪರವಾಗಿಲ್ಲ, ಸನ್ಸ್ಕ್ರೀನ್ ಇರಲೇಬೇಕು. ಬಿಕಾಸ್ ನೀವು ಅಬ್ಸರ್ವ್ ಮಾಡಿರ್ತೀರ ಈ ಕೋವಿಡ್ ಟೈಮಲ್ಲೆಲ್ಲನೂ ಮನೇಲೇ ಇದ್ದೀವಿ, ಬಟ್ ಆದರೂ ಸ್ಕಿನ್ ಎಲ್ಲನೂ ಸ್ವಲ್ಪ ಬ್ಲ್ಯಾಕ್ ಆಗ್ತಾ ಇರುತ್ತೆ ಅಲ್ವಾ? ಯಾರ್ಯಾರು ಲೈಕ್ ಯಾರ್ಯಾರು ಅಲ್ಲ, ಮೋಸ್ಟ್ ಆಫ್ ದೆಮ್ ನಾನು ಇದನ್ನ ಕೇಳಿದ್ದೀನಿ, ಮನೇಲೇ ಇದ್ದೀನಿ, ನಾನು ಬಿಸಿಲಲ್ಲಿ ಹೋಗ್ತಾ ಇಲ್ಲ, ಬಟ್ ಆದ್ರೂ ಸ್ಕಿನ್ ಎಲ್ಲ ಏನಕ್ಕೆ ಬ್ಲ್ಯಾಕ್ ಆಗ್ತಿದೆ ಅಂತ. ಬಿಕಾಸ್ ಏನು ಹೇಳೋದು, ನಾವು ಮನೇಲಿ ಇದ್ದೀವಿ ಅಂತೇಳಿದ್ರು ಸಮ್ ಕೈಂಡ್ ಆಫ್ ಡಸ್ಟ್ ಅನ್ನೋದು ಇದ್ದೇ ಇರುತ್ತೆ, ಸಮ್ ಕೈಂಡ್ ಆಫ್ ಆ ಸನ್ನಿ ರೇಸ್ ಇದ್ದೇ ಇರುತ್ತೆ. ಅದಕ್ಕೋಸ್ಕರನೇ ನಾವು ಬ್ಲ್ಯಾಕ್ ಆಗ್ತೀವಿ, ಲೈಕ್ ಸ್ಕಿನ್ ಎಲ್ಲ ಡಲ್ ಆಗಿ ಬರುತ್ತೆ, ಅದಕ್ಕೋಸ್ಕರನೇ. ಸೊ ಸನ್ಸ್ಕ್ರೀನ್ ಇಸ್ ಮಸ್ಟ್ ಆ್ಯಂಡ್ ಶುಡ್ ಅಂತ ಹೇಳ್ತೀನಿ ನಾನು. ಸೊ ನಾನು ಇವತ್ತು ಅಂತಲ್ಲ, ನಾನು ಡೈಲಿ ಯೂಸ್ ಮಾಡ್ತಾ ಇರೋದೇ ಇದು, ಈ ಪ್ರಾಡಕ್ಟ್ಸು. ಸೊ ನಾನು ಫಸ್ಟು ಟೋನಿಂಗಾಗಿ ಯೂಸ್ ಮಾಡ್ತಾ ಇರೋದು ಇದು, ಬಿಕಾಸ್ ಇದು ನನ್ನ ಪಿಂಪಲ್ಗೋಸ್ಕರನೇ ನಾನು ತೊಗೊಂಡಿದ್ದು, ಮೇ ಬಿ ಬೇಗ ಹೋಗುತ್ತೇನೋ ಅಂತೇಳ್ಬಿಟ್ಟು. ಇದು ಬಂದ್ಬಿಟ್ಟು 5% ವಿಟಮಿನ್ ಸಿ ಎಕ್ಸ್ಫೋಲೇಟರ್ ವಾಟರ್. ಇದು ಜಸ್ಟ್ ವಾಟರ್ ಥರನೇ ಇರುತ್ತೆ, ಬಟ್
ತುಂಬ ಎಫೆಕ್ಟಿವ್. ನೀವು ಬೇಕಾದರೆ ಫೇಸ್ ವಾಶ್ ಎಲ್ಲ ಸ್ನಾನ ಎಲ್ಲ ಮಾಡಬೇಕಾದ್ರೆ ಇದನ್ನ ಯೂಸ್ ಮಾಡಿ, ಒಂದು ವಾರ ಟು ತ್ರೀ ಡೇಸ್ ಯೂಸ್ ಮಾಡಿ. ಆಮೇಲೆ ನೀವು ಸ್ನಾನ ಎಲ್ಲ ಮಾಡಬೇಕಾದ್ರೆ ಆ್ಯಸ್ ಯೂಶ್ವಲ್ ಒಂದ್ಸರಿ ನೀವು ಫೇಸ್ ವಾಶ್ ಅಪ್ಲೈ ಮಾಡಿಬಿಟ್ಟು ಆಮೇಲೆ ಲೈಕ್ ಫುಲ್ ಹಿಂಗೆಲ್ಲ ಮಾಡಿ ಡೆಡ್ ಸ್ಕಿನ್ ಎಲ್ಲ ಬಂದ್ಬಿಡುತ್ತೆ. ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ, ನನಗೆ ಅದು ತುಂಬಾ ಇಷ್ಟ ಆಯಿತು. ಫುಲ್ ಡೆಡ್ ಸ್ಕಿನ್, ನಿಮ್ಮ ಫೇಸಲ್ಲಿ ಏನೇನು ಡೆಡ್ ಸ್ಕಿನ್ ಎಲ್ಲ ಇರುತ್ತೆ ಅದೆಲ್ಲ ಎಕ್ಸ್ಪ್ಲೋಯಿಟ್ ಮಾಡುತ್ತೆ ಇದು. ಸೊ ಅದಕ್ಕೋಸ್ಕರ ನಾನು ತೊಗೊಳಕ್ಕೆ ಮುಂಚೆ ನಂಗೆ ಗೊತ್ತಿರಲಿಲ್ಲ, ಲೈಕ್ ತೊಗೊಂಡ ಮೇಲೆ ನಂಗೆ ಇಷ್ಟ ಆಯಿತು. ಅದಕ್ಕೋಸ್ಕರನೇ ಇದು ಜಸ್ಟ್ ಈ ಥರ ಬಾಟ್ಲಲ್ಲಿ ಬರುತ್ತೆ. ಹಾಕ್ಕೊಳ್ಳೋದಕ್ಕೂ ಸ್ವಲ್ಪ ಲೈಕ್ ಫೇಸ್ಗೆ ಅಪ್ಲೈ ಮಾಡಬೇಕು ಅಂತ ಹೇಳಿದ್ರೆ ನಾವು ಕೈಗೆ ಹಾಕ್ಕೊಂಡು ಆಮೇಲೇ ಅಪ್ಲೈ ಮಾಡಬೇಕಾಗತ್ತೆ. ಅದಕ್ಕೆ ನಂಗೆ ಕೈಗೆ ಹಾಕ್ಕೊಬೇಕಾದ್ರೆ ಚಳ್ಳೋದು ಅದೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಥರದ್ದೊಂದು ಸನ್ಸ್ಕ್ರೀನ್ ಬಾಟಲ್ ನಾನು ಫಸ್ಟ್ ಯೂಸ್ ಮಾಡ್ತಿದ್ದಿದ್ದು. ಸೊ ಇದೊಂದು ಬಾಟಲ್ ಇತ್ತು, ಖಾಲಿ ಬಾಟಲು. ಸೊ ಅದಕ್ಕೆ ನೀನು ಸ್ಪ್ರೇ ಬಾಟಲ್, ಸೊ ಇದು ವಾಟರ್ ಎತ್ಕೊಂಡು ಇದರೊಳಗಡೆ ಹಾಕ್ಕೊಂಡು ನಾನು ಯೂಸ್ ಮಾಡ್ತಿದ್ದೀನಿ ಈಗ. ಸೊ ಫಸ್ಟ್ ಇದು ಟೋನಿಂಗ್ ಆಗಿ ಯೂಸ್ ಮಾಡ್ತಿದ್ದೀನಿ ನಾನು. ಲೈಕ್ ಟೋನರ್ಸ್ ಬೇರೆ ಬೇರೆದೆಲ್ಲ ಇದೆ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ, ನಿಮ್ಮ ಸ್ಕಿನ್ ಟೈಪ್ಗೆ ಯಾವ್ದು ಇಷ್ಟ ಆಗುತ್ತೋ ಅದು ನೀವು ಮಾಡ್ಕೊಳ್ಳಿ, ಪರವಾಗಿಲ್ಲ. ಆ್ಯಂಡ್ ಇದು ಯೂಸ್ ಮಾಡಬೇಕಾದ್ರೆ ಸ್ವಲ್ಪ ಏನು ಹೇಳೋದು, ಫಸ್ಟ್ ಟ್ರೈ ಮಾಡಿ ನೀವು, ಆಮೇಲೆ ಯೂಸ್ ಮಾಡಿ. ಬಿಕಾಸ್ ಸ್ವಲ್ಪ ಇಚ್ಚಿನೆಸ್ ಎಲ್ಲ ಆಗುತ್ತಂದರೆ ನಾನು ಫಸ್ಟ್ ರಿವ್ಯೂಸ್ ಎಲ್ಲ ಓದಿದ್ದೆ ಆಮೇಲೇ ತೊಗೊಂಡೆ. ಬಟ್ ಏನೋ ನಾನು ಡೈರೆಕ್ಟಾಗಿ ನನ್ನ ಡಾರ್ಕ್ ಸ್ಪಾಟ್ಸ್ ಎಲ್ಲ ಇದ್ರೂ ನಾನು ಅಪ್ಲೈ ಮಾಡಿದೆ, ನಂಗೆ ಜಾಸ್ತಿ ಇಚ್ಚಿನೆಸ್ ಅಂತ ಹೇಳಿಲ್ಲ, ಟಾಲರಬಲ್. ಜಸ್ಟ್ ಸೆಕೆಂಡ್ಸಲ್ಲಿ ನಂಗೆ ಅಪ್ಲೈ ಮಾಡಿದಾದ್ಮೇಲೆ ಹೊರ್ಟೋಯ್ತು ಇದು, ಬಿಕಾಸ್ ಇದು ವಿಟಮಿನ್ ಸಿ ಎಲ್ಲ ಸಿಟ್ರಿಕ್ಸ್ ಆ್ಯಡ್ ಆಗಿರುತ್ತೆ ಅದಕ್ಕೋಸ್ಕರನೇ. ಸೊ ಫಸ್ಟ್ ಇದನ್ನು ಎತ್ಕೊಂಡು ಸ್ಪ್ರೇ ಮಾಡ್ಕೋಬಿಡ್ತೀನಿ. ಆಮೇಲೆ ಜಸ್ಟ್ ಕೈಯಲ್ಲಿ ಜಾಸ್ತಿ ಡ್ರೈ ಮಾಡ್ಕೋಬಿಡಿ, ಲೈಕ್ ಒಂದು 2 ಮಿನಿಟ್ಸ್ ಗ್ಯಾಪ್ ಕೊಡಿ, ಪರವಾಗಿಲ್ಲ ಅದೇ ಆರ್ಕೊಳ್ಳಿ ಮುಖದ ಮೇಲೆ ಇರಲಿ. ಲೈಕ್ ನೀವು ಜಾಸ್ತಿ ಪ್ರಾಡಕ್ಟ್ ಹಾಕೊಂಡ ಮೇಲೆ ಜಾಸ್ತಿ ಉಜ್ಜಿಬಿಟ್ರಿ ಅಂದರೆ ಎಲ್ಲ ನಿಮ್ಮ ಕೈಗೆ ಬಂದ್ಬಿಡುತ್ತೆ, ಆಮೇಲೆ ನಿಮ್ಮ ಮುಖದ ಮೇಲೆ ಏನಿರುತ್ತೆ ಅದಕ್ಕೋಸ್ಕರ. ಜಸ್ಟ್ ಈವನ್ ಆಗಿ ಸ್ಪ್ರೆಡ್ ಮಾಡಿಬಿಟ್ಟು ಆ ಪ್ರಾಡಕ್ಟ್ ಮುಖದ ಮೇಲೆ ಅಬ್ಸರ್ವ್ ಮಾಡೋದಕ್ಕಂತ ಬಿಡಿ, ಜಸ್ಟ್ ಟ್ಯಾಪ್ ಮಾಡಿ ಸಾಕಾಗುತ್ತೆ. ಈ ಥರ ಫುಲ್ ಅರ್ಜೆನ್ಸಿ ಏನಾದರೂ ಇದ್ದರೆ ಈ ಥರ ಮಾಡ್ಕೋಬಿಡಿ, ಲೈಕ್ ನಾವು ಮನೇಲಿದ್ರೂ ಅರ್ಜೆನ್ಸಿ ಥರನೇ ಇರುತ್ತೆ ಬಿಡಿ, ಅದಕ್ಕೋಸ್ಕರನೇ. ಓಕೆ, ಜಸ್ಟ್ ಸೆಕೆಂಡ್ಸ್ ಬಿಡಿ, ಎನಫ್. ಪ್ರಾಡಕ್ಟ್ ಅಬ್ಸರ್ವ್ ಆಗಿಬಿಡುತ್ತೆ ಬೇಗನೆ ಇದು. ಸೊ ನಾನು CTM ರೂಲ್ ಅಂತ ಹೇಳಿದ್ನಲ್ಲ, ನಾನು ಟೋನರ್ ಅಪ್ಲೈ ಮಾಡಿರೋ ಕ್ಲೆನ್ಸಿಂಗ್, ಇನ್ ಅ ಸೆನ್ಸ್ ನೀವೇನು ಫೇಸ್ ವಾಶ್ ಮಾಡ್ಕೊಂಬಿಡ್ತೀರಾ ಅದೇ ಕ್ಲೆನ್ಸಿಂಗ್ ಆಗುತ್ತೆ. ಲೈಕ್ ಕ್ಲೆನ್ಸಿಂಗ್ಗೆ ಸ್ವಲ್ಪ ಜನ ಮಿಲ್ಕ್ ಆ ಥರ ಇಲ್ಲ ಕ್ಲೆನ್ಸಿಂಗ್ ಕ್ರೀಮೇ ಬರುತ್ತೆ, ಲೈಕ್ ಅದೆಲ್ಲ ಯೂಸ್ ಮಾಡ್ತಾರೆ. ಬಟ್ ನಾನು ನಾರ್ಮಲ್ ಫೇಸ್ ವಾಶ್ ಅಷ್ಟೇ, ಕ್ಲೆನ್ಸಿಂಗ್ಗೆ ನಾನು ನಾರ್ಮಲ್ ಫೇಸ್ ವಾಶ್ ಅಷ್ಟೇ ಯೂಸ್ ಮಾಡೋದು. ಆಮೇಲೆ ಟೋನ್ ಮಾಡಿಕೊಂಡೆ, ಈ ಮಾಯಿಶ್ಚರೈಸ್ ಮಾಡ್ತೀನಿ. ನಾನಿದು ಟ್ರೈ ಮಾಡೋದಕ್ಕಂತಲೇ ತೊಗೊಂಡಿದ್ದು, ಮಮ್ಮದ್ದು ಫುಲ್ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು, ಚಂದ ಅನ್ನಿಸ್ತು. ಚಂದ ಅನ್ನಿಸಿರೋದಕ್ಕೆ ಫುಲ್ ಖಾಲಿ ಮಾಡಿಬಿಟ್ಟಿದ್ದೀನಿ, ಜಸ್ಟ್ ಇದನ್ನು ಅಷ್ಟೇ ಒಂದು ಡಾಟ್ಸ್ ಅಪ್ಲೈ ಮಾಡಿಬಿಟ್ಟು ಒಂದು ಸ್ವಲ್ಪ ಎತ್ಕೊಳ್ಳಿ ಸಾಕು. ಇದನ್ನು ಅಷ್ಟೇ, ಜಾಸ್ತಿ ರಬ್ ಮಾಡೋದಕ್ಕೆ ಹೋಗ್ಬಿಡಿ, ಈವನಾಗಿ ಸ್ಪ್ರೆಡ್ ಮಾಡ್ಬಿಟ್ಟು ಬಿಟ್ಬಿಡಿ, ಅದು ಪ್ರಾಡಕ್ಟ್ ಹೋಗ್ಬೇಕು ಫೇಸ್ ಒಳಗಡೆ, ಪ್ರಾಡಕ್ಟ್ ಫೇಸ್ ಅಬ್ಸರ್ವ್ ಮಾಡ್ಕೋಬೇಕು. ಇದಕ್ಕೆ ಮುಂಚೆನೇ ಹೇಳಿದ್ದೀನಿ, ಐಬ್ರೋಸ್ ನಾನು ಇನ್ನೂ ಮಾಡಿಸಿಲ್ಲ, ತಿಕ್ಕಾಗಿ ಬೆಳೀಲಿ ಆಮೇಲೆ ಮಾಡಿಸ್ಬೇಕು ಅಂತ ಬಿಟ್ಟಿದ್ದೀನಿ, ಇಗ್ನೋರ್ ಮಾಡಿ ನನ್ನ ಐಬ್ರೋಸ್ನ ಅಷ್ಟೇ. ನೆಕ್ಸ್ಟು ಸನ್ಸ್ಕ್ರೀನ್ ಅಪ್ಲೈ ಮಾಡ್ತೀನಿ. ಸೊ ವಿಚ್ ಮೀನ್ಸ್ ಈಗ ಕ್ಲೆನ್ಸಿಂಗ್, ಟೋನಿಂಗ್, ಮಾಯಿಶ್ಚರೈಸರ್ ಮುಗೀತು. ನೆಕ್ಸ್ಟು ನಾನು ಯೂಸ್ ಮಾಡ್ತಾ ಇರೋದು ಪಾಂಡ್ ಸನ್ಸ್ಕ್ರೀನು, ಇದು SPF 30 ಇದೆ. ನಿಮ್ಮ ಸ್ಕಿನ್ಗೆ ಯಾವ್ದು ಸೂಟಬಲ್ ಆಗುತ್ತೋ ಅದು ತೊಗೋಬೋದು. ಆ್ಯಂಡ್ ಇದು ನಾವು SPF ನೋಡೋದು ತುಂಬಾ ಮುಖ್ಯ, ಬಿಕಾಸ್ ಇದರಿಂದನೇ ಗೊತ್ತಾಗುತ್ತೆ ನಮ್ಮ ಸನ್ ಡ್ಯಾಮೇಜ್ ಎಷ್ಟರ ಮಟ್ಟಿಗೆ ಕಂಟ್ರೋಲ್ ಮಾಡುತ್ತೆ ಅಂತ ಹೇಳ್ಬಿಟ್ಟು. ಒಂದೊಂದು 15 10
25 ಅದೆಲ್ಲ ಇರುತ್ತೆ. ಲೈಕ್ ಅದಕ್ಕೆಲ್ಲ ನನ್ನ ಪ್ರಕಾರ ಹೋಗಬೇಡಿ ಅಂತ ಹೇಳ್ತೀನಿ. ಬಿಕಾಸ್ ಯಾಕಂದರೆ ಲೈಕ್ ಅದೆಲ್ಲ ತೊಗೊಂಡ್ರು ಕೂಡ ವೇಸ್ಟು. ಬಿಕಾಸ್ ಸನ್ ಅದು ಕಂಟ್ರೋಲ್ ಮಾಡೋದು ಸ್ವಲ್ಪ ಮತ್ತಕ್ಕೆ ಮಾತ್ರನೇ ಇರುತ್ತೆ. ಬಟ್ ನೀವು ಇದನ್ನು ಜಾಸ್ತಿ ಮಾಡಿದಷ್ಟು ನೀವು ಹೊರಗಡೆ ಎಲ್ಲ ಹೋದಾಗ ಸನ್ ಪ್ರೊಟೆಕ್ಷನ್ ಜಾಸ್ತಿ ಇರುತ್ತೆ ಅಂತ ಹೇಳ್ಬಿಟ್ಟು, ಸ್ಕಿನ್ ಮೇಲೆ ಜಾಸ್ತಿ ಬ್ರೇಕ್ಔಟ್ಸ್ ಆಗಲ್ಲ ಅಂತ ಹೇಳ್ಬಿಟ್ಟು. ಸೊ ನಾನು ಇದು ಪಾಂಡ್ಸ್ ತೊಗೊಂಡಿದ್ದೀನಿ. ಇವಾಗ ಮನೇಲೇ ಇರ್ತೀನಲ್ಲ, ಸ ಎಲ್ಲೂ ಹೊರಗಡೆ ಹೋಗಲ್ಲ, ಅದಕ್ಕೋಸ್ಕರನೇ ನಾನು SPF 30 ಯೂಸ್ ಮಾಡ್ತಿದ್ದೀನಿ. ಆ್ಯಂಡ್ ಇದೆಲ್ಲ ನಾನು ಏನೇನು ಯೂಸ್ ಮಾಡ್ತೀನಿ ಅದೆಲ್ಲ ಅಫೋರ್ಡಬಲ್ ಪ್ರೈಸಸ್ಸೇ, ಜಸ್ಟ್ ಇದೊಂದು ಮಾತ್ರ ಬಿಟ್ಟು. ಇದೂ ಅಷ್ಟೇ, ಜಾಸ್ತಿ ತಗೋಬಿಡಿ, ಸ್ವಲ್ಪ ತಗೊಳ್ಳಿ ಸಾಕು. ನಾರ್ಮಲ್ ಆಗಿ ಫಂಕ್ಷನ್ಸ್ಗೆಲ್ಲ ಹೋಗ್ಬೇಕಾದ್ರೆ ಈ ಟವಲ್ ತುಂಬಾ ಉಪಯೋಗಕ್ಕೆ ಬರುತ್ತೆ. ನೀವು ಫುಲ್ ರೆಡಿ ಆಗಿ, ಹೇರ್ ಸ್ಟೈಲ್ ಎಲ್ಲ ಆಬ್ವಿಯಸ್ಲಿ ನಾವು ಲಾಸ್ಟಲ್ಲೇ ಮಾಡ್ಕೊಳ್ಳೋದು. ಸೊ ನೀವು ಫುಲ್ ರೆಡಿ ಆಗಿ ನೀವಾಗ ನೀವು ಬಿಚ್ಚೋವರೆಗೂ ಕುಲ್ ಕದ್ಲಲ್ಲ, ಅದು ಪಾಡ್ಕೋದು. ಆಮೇಲೆ ನಾವು ಒಣಗಿಸ್ಬೇಕಲ್ಲಪ್ಪ, ಸೊ ನಾವು ಏರ್ ಫ್ರೀ ಆಗಿ ಬಿಟ್ರೇ ಒಣಗೋದು, ಆ ಥರ ಎಲ್ಲ ಏನೂ ಇಲ್ಲ. ಅದು ನಾವು ಟೈಟಾಗಿ ಕಟ್ಟಿದ್ರೂ ಸಹ ಅದು ಡ್ರೈ ಆಗುತ್ತೆ. ಸೊ ವರಿ ಮಾಡ್ಕೋಬೇಡಿ. ಲೈಕ್ ಇವೆಲ್ಲ ಪ್ರಾಡಕ್ಟ್ಸು ಜಾಸ್ತಿ ಹಾಕೊಳ್ಳೋಕೆ ಹೋಗ್ಬಿಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ಬಿಕಾಸ್ ನಾವು ಆಲ್ಮೋಸ್ಟ್ ಲೈಕ್ 3-4 ಕ್ರೀಮ್ಸ್ ಯೂಸ್ ಮಾಡ್ತೀವಲ್ಲ ಒಂದೇ ಫೇಸ್ ಮೇಲೆ. ಸೊ ಕಮ್ಮಿ ಕಮ್ಮಿ ಯೂಸ್ ಮಾಡಿದ್ರೆ ಸಾಕಾಗುತ್ತೆ, ಫೇಸು ಫುಲ್ ಕವರೇಜ್ ಬರುತ್ತೆ. ಅದಕ್ಕೋಸ್ಕರನೇ ಇವಾಗ ಸನ್ಸ್ಕ್ರೀನು ಆಯಿತು. ಆಮೇಲೆ ಇದಾದಮೇಲೆ ನಿಮ್ಮ ನಾರ್ಮಲ್ ನೀವು ಯಾವುದು ಕ್ರೀಮ್ ಯೂಸ್ ಮಾಡ್ತಿರ್ತೀರ ಡೈಲಿ ಯೂಸಸ್, ಅದನ್ನು ಮಾಡ್ಕೊಳ್ಳಿ ಸಾಕು. ನಾನು ಡೈಲಿ ನಾನು ಹುಟ್ಟಿದಾಗಿಂದನೂ ಯೂಸ್ ಮಾಡ್ತಿರೋದೇ ಫೇರ್ ಆ್ಯಂಡ್ ಲವ್ಲಿ. ಸೊ ನಾನು ಅದನ್ನೇ ಯೂಸ್ ಮಾಡ್ತಿರೋದು, ನಾನು ಬೇರೆ ಇನ್ಯಾವುದು ಯೂಸ್ ಮಾಡ್ತಿಲ್ಲ ಡೈಲಿ ಯೂಸ್ಗೆ. ಲೈಕ್ ಫಂಕ್ಷನ್ಸ್ಗೆಲ್ಲ ಹೋಗ್ಬೇಕಾದ್ರೆ ನಾನು ಬೇರೆ ಯೂಸ್ ಮಾಡ್ತೀನಿ. ಲೈಕ್ ಡೈಲಿ ಮನೇಲಿ ಇರೋದೇ ತಾನೇ ಅಂತೇಳಿದ್ರೆ ನಾನು ಫೇರ್ ಆ್ಯಂಡ್ ಲವ್ಲಿನೇ ಯೂಸ್ ಮಾಡೋದು. ಸ್ವಲ್ಪ ಕ್ರೀಮ್ ಸಾಕಾಗತ್ತೆ, ಕಾಫಿ ಸ್ವೀಟ್ ಸ್ವಲ್ಪ ಜಾಸ್ತಿನೇ ಆಯ್ತು ಅನ್ಸುತ್ತೆ. ಇದೆಲ್ಲ ಆದಮೇಲೆ ನಿಮ್ಮ ಐಬ್ರೋನ ನಾನು ಸ್ವಲ್ಪ ಐಬ್ರೋಸ್ನ ಹಂಗೆ ಮಾಡ್ಕೋತೀನಿ, ಬಿಕಾಸ್ ಎಲ್ಲ ಆ್ಯಕ್ಚುಲಿ ಪಿಲಿ ಆಗಿರುತ್ತೆ ಅಂತ ಹೇಳ್ಬಿಟ್ಟು ನೋಡ್ರ. ಲೈಕ್ ಫಸ್ಟ್ ಸ್ಟಾರ್ಟಿಂಗಲ್ಲಿ ನಮ್ಮ ಮುಖ ನೋಡಿದ ತಕ್ಷಣವೇ ನಮಗೆ, ಓ ನಮ್ಮ ಮುಖದಲ್ಲಿ ಇಷ್ಟೊಂದೆಲ್ಲ ಬ್ಲ್ಯಾಕ್ ಸ್ಪಾಟ್ಸ್ ಸಹ, ನಾವು ಚೆನ್ನಾಗೇ ಕಾಣಿಸಲ್ವಲ್ಲ, ಲೈಕ್ ಒಂಥರ ಡಿಪ್ರೆಷನ್ ಟೈಪೇ ಇರುತ್ತೆ. ಬಿಕಾಸ್ ನನಗೆ ಆಗುತ್ತೆ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಲೈಕ್ ಬ್ಲ್ಯಾಕ್ ಸ್ಪಾಟ್ಸ್ ಎಲ್ಲ ಯಾರಿಗೆ ಜಾಸ್ತಿ ಇರುತ್ತೆ ಅವ್ರಿಗೆಲ್ಲ ಅನಿಸಿರುತ್ತೆ ಆಬ್ವಿಯಸ್ಲಿ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಸೊ ಅದಕ್ಕೆ ನಾನು ಡೈಲಿ ದಿನಕ್ಕೆ ಒಂದ್ಸರಿ ಆದ್ರೂ ಈ ಥರ ಪ್ರಾಡಕ್ಟ್ಸ್ ಎಲ್ಲ ಯೂಸ್ ಮಾಡಿ, ಈ ಡೈಲಿ ನಾವು ಹೆಂಗಿದ್ರೂ ರೆಡಿ ಆಗೇ ಆಗ್ತೀವಿ, ಒಂದ್ಸರಿ ಆದರೂ ದಿನಕ್ಕೆ ಫ್ರೆಶಪ್ ಆಗೇ ಆಗ್ತೀವಿ. ಲೈಕ್ ಇದನ್ನು ಮೇಂಟೈನ್ ಮಾಡಿ, ಲೈಕ್ ನಾವು ಸ್ಕಿನ್ ಚೆನ್ನಾಗಿ ನೋಡ್ಕೊಳ್ಳೋ ಥರನೂ ಇರುತ್ತೆ ಆ್ಯಂಡ್ ನಾರ್ಮಲಾಗಿ. ಲೈಕ್ ಯಾರಾದರೂ ಬಂದರೂ ಸರಿ, ನಾವೆಲ್ಲರೂ ಸಡನ್ನಾಗಿ ಹೊರಗಡೆ ಹೋಗ್ಬೇಕು ಗ್ರಾಸರಿ ತರಕ್ಕೆ ಇಲ್ಲ ಯಾವುದೋ ಸ್ಟೋರ್ಗೆ ಯಾವುದೋ ಶಾಪ್ಗೆ ಅಂದರೆ ನಾವು ಹೋಗ್ಬಿಡ್ಬೋದು ನಾರ್ಮಲಾಗಿ. ಅಯ್ಯೋ ನಾನು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅನ್ನೋ ಥಿಂಕ್ ಮಾಡೋಷ್ಟಿರಲ್ಲ ಅದಕ್ಕೋಸ್ಕರ. ಆ್ಯಂಡ್ ಇಷ್ಟೇ ಸಾಕು, ನೀವು ಒಂದು ಬಿಂದಿ ಇಟ್ಕೊಂಡು ಇದು ಮಾಡ್ಕೊತೀನಿ ಅಂದರೆ ಓಕೆ. ಸ್ವಲ್ಪ ನಿಮ್ಗೆ ಏನಾದರೂ, ಬಿಕಾಸ್ ಪ್ರಾಡಕ್ಟ್ಸ್ ಎಲ್ಲ ಯೂಸ್ ಮಾಡಿದ್ದೀವಲ್ಲ, ಸ್ವಲ್ಪ ಏನಾದರೂ ನಿಮ್ಗೆ ಆಯಿಲಿನೆಸ್ ಅಂತೇನಾದರೂ ಅನಿಸಿದ್ರೆ ನನಗೆ ಅನಿಸುತ್ತೆ ಯೂಶ್ವಲಿ ಅದಕ್ಕೆ. ಬಿಕಾಸ್ ನಾನು ಇಷ್ಟೊಂದು 3 ಪ್ರಾಡಕ್ಟ್ಸ್ ಯೂಸ್ ಮಾಡಿದ್ದೀನಿ, ಸೊ ನನಗೆ ಸ್ವಲ್ಪ ಆಯಿಲ್ನೆಸ್ ಅಂತ ಅನಿಸುತ್ತೆ. ಅದಕ್ಕೋಸ್ಕರನೇ ನಾನು ಪೌಡರ್ ಯೂಸ್ ಮಾಡ್ತೀನಿ. ಇದು LE18 ಅಂತ ಹೇಳ್ಬಿಟ್ಟು ನೀವು ಯಾವುದಾದ್ರೂ ಯೂಸ್ ಮಾಡ್ಬೋದು, ಇದೇ ಅಂತಲ್ಲ ನಾರ್ಮಲ್ ನಿಮ್ಮ ಮನೇಲಿ ಯಾವುದೇ ಪಾಂಡ್ಸ್ ಪೌಡರ್ ಲೈಕ್ ಯಾವುದಾದ್ರೂ ಪರವಾಗಿಲ್ಲ.
ಆ್ಯಕ್ಚುಲಿ ಇದು ಕಣ್ಣ ಹತ್ರ ಎಲ್ಲೂ ಸ್ವಲ್ಪ ಆಯಿಲಿನೆಸ್ ಅಂತ ಅನಿಸುತ್ತೆ ನೀವು ಪ್ರಾಡಕ್ಟ್ಸ್ ಎಲ್ಲ ಯೂಸ್ ಮಾಡಿದಾಗ, ಅದಕ್ಕೋಸ್ಕರ ಅಷ್ಟೆ. ಸ್ವಲ್ಪ ಸಾಕು, ನಿಮ್ಗೆ ಆಯಿಲಿ ಅನಿಸಿದ್ರೆ ಮಾಡ್ಕೊಳ್ಳಿ, ಅದರ್ವೈಸ್ ದಟ್ಸ್ ಫೈನ್. ಅಷ್ಟೇ, ಬಿಂದಿ ಇಟ್ಕೋಬೇಕು, ನಾನು ಬಿಂದಿ ಇಟ್ಕೊ ಬರೋದು ಮರ್ತೋಯ್ತು. ಎಲ್ಲ ಪ್ರಾಡಕ್ಟ್ಸ್ ಇಟ್ಕೊಂಬಂದು ರೆಡಿಯಾಗಿ ಇಟ್ಕೊಂಡೆ, ಬಿಂದಿ ಮರ್ತೋಯ್ತು. ಸೊ ನಾನು ಹೋಗಿ ಇಟ್ಕೋತೀನಿ. ಅದಕ್ಕಿಂತ ಮುಂಚೆ ಆ್ಯಕ್ಚುಲಿ ಮನೇಲಿ ಇದ್ರೂ ಲಿಪ್ಸ್ ಈ ಥರ ಬಿಡೋದಕ್ಕಾಗಲ್ಲ ಅಲ್ವಾ, ಒಡೆಯೋದು ಅದು ಇದು ಎಲ್ಲ ಆಗುತ್ತೆ. ಸೊ ಹಾಗಂತ ನಾವು ಲಿಪ್ಸ್ಟಿಕ್ಕೇ ಹಾಕೋಬೇಕು ಥರ ಏನೂ ಇಲ್ಲ. ಸೊ ನಾನು ಯೂಸ್ ಮಾಡೋದು ಈ ಪಿಂಕ್ ಲಿಪ್ಸ್ ಅಂತ. ಇದು ಯಾವ ಥರ ಅಂತ ಹೇಳಿದ್ರೆ, ಲೈಕ್ ವ್ಯಾಸ್ಲಿನ್ ಯಾವ ಟೈಪ್ ಇರುತ್ತೆ, ಲೈಕ್ ಲಿಪ್ ಬಾಮ್ ಯಾವ ಥರ ಟೈಪ್ ಇರುತ್ತೆ, ಲೈಕ್ ಆ ಥರ ಟೈಪೇ ಇರುತ್ತೆ. ಇದು ಆ್ಯಕ್ಚುಲಿ ನಮ್ಮ ಲಿಪ್ಸಿಗೂ ಕೂಡ ಮಾಯಿಶ್ಚರೈಸ್ ಆಗುತ್ತೆ, ಡ್ರೈನೆಸ್ ಕೊಡಲ್ಲ. ಆ್ಯಂಡ್ ಇದು ಪಿಂಕ್ ಆಗೋದ್ರಿಂದ ಲೈಕ್ ಆಲ್ಮೋಸ್ಟ್ ನಾವು ರೆಡಿನೇ ಆಗಿದ್ದೀವಿ ಅನ್ನೋ ಲುಕ್ ಕೊಡುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಚೂಸ್ ಮಾಡಿರೋದು. ಒಂದು ಸ್ವಲ್ಪ ಒಂದು ಫ್ಯೂ ಸೆಕೆಂಡ್ಸ್ ಬಿಟ್ಟರೆ ಅದು ಪಿಂಕ್ ಕಲರ್ ಆಗುತ್ತೆ, ಕಾಣಿಸ್ತಿದ್ಯಾ ಆವಾಗಲಿಗಂತೂ ಇವಾಗ್ಲಿಗೂ. ಸೊ ನೋಡ್ತಿದ್ದೀರಾ, ಪಿಂಕ್ ಕಲರ್ ಆಗಿದೆ. ಆ್ಯಂಡ್ ಮಾಯಿಶ್ಚರೈಸ್ ಆ ಥರನೇ ಇರುತ್ತೆ, ಲೈಕ್ ನೀವು ವ್ಯಾಸ್ಲಿನ್ ಸಪ್ರೇಟಾಗಿ ಯೂಸ್ ಮಾಡಬೇಕು ಮಾಯಿಶ್ಚರೈಸ್ ಆಗೋದಕ್ಕೆ, ಇಲ್ಲ ಮನೇಲಿದ್ರೆ ಇವು ಲಿಪ್ಸ್ಟಿಕ್ ಹಾಕ್ಕೋಬೇಕಲ್ಲಪ್ಪ ಮನೇಲಿದ್ರೆ ಹೆಂಗಪ್ಪ, ಲೈಕ್ ದೊಡ್ಡವರೆಲ್ಲ ಇದ್ದರೆ ಸ್ವಲ್ಪ ಮುಜುಗರ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ಇದನ್ನ ಹಾಕ್ಕೊಂಡ್ರೆ ಲೈಕ್ ಫುಲ್ ಹೆವಿಯಾಗಿ ಲಿಪ್ಸ್ಟಿಕ್ ಹಾಕ್ಕೊಂಡಿರೋ ಥರನೂ ಇರಲ್ಲ, ಚೆನ್ನಾಗೂ ಇರುತ್ತೆ. ಆ್ಯಂಡ್ ನೀವು ಈ ಸಿಂಪಲ್ ಇದರಲ್ಲೇ ನೀವು ಹೊರಗಡೆ ಕೂಡ ಹೋಗ್ಬೋದು. ಸೊ ನಾನೇನಾದರೂ ಹೊರಗಡೆ ಹೋಗ್ತೀನಿ ಅನ್ನೋದಾದರೆ ನಾನೇನು ಮಾಡ್ತೀನಿ, ಲೈಕ್ ಲಿಪ್ ಲೈನರ್ ಯೂಸ್ ಮಾಡ್ತೀನಿ. ಲೈಕ್ ಒಂದು ಮೂರ್ನಾಲ್ಕು ಕಲರ್ ಇದೆ, ಲೈಕ್ ಯಾವ್ದು ಸೂಟಬಲ್ ಆಗುತ್ತೋ ಅದನ್ನೇ ಯೂಸ್ ಮಾಡ್ತೀನಿ. ಅಷ್ಟೇ, ಸ್ವಲ್ಪ ಡಾರ್ಕ್ ಆಗುತ್ತೆ ಅದಕ್ಕೋಸ್ಕರ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ನೀವು ಈ ಪಿಂಕ್ ಲಿಪ್ಸ್ಟಿಕ್ ಸ್ಪೆಷಾಲಿಟಿ ಏನು ಗೊತ್ತಾ, ಲೈಕ್ 24 hours ಅಂತ ಏನೋ ಬರುತ್ತೆ, ನಂಗೆ ಗೊತ್ತಿಲ್ಲ ಇದು ಹೊಸದಾಗಿ ತೊಗೊಂಬಂದೆ ಇದು ಇದೆಯೋ ಇಲ್ಲ ನಂಗೆ ಗೊತ್ತಿಲ್ಲ. ಲೈಕ್ ಈ ಥರದೇ 12 hours 24 hours ಬರುತ್ತೆ, ನೀವು ಎಷ್ಟು ಉಜ್ಜಿದ್ರೂ ಈ ಕಲರ್ ಹೋಗಲ್ಲ. ಆ್ಯಂಡ್ ಇವಾಗೆಲ್ಲ ನಾವು ಹೊರಗಡೆ ಹೋಗ್ಬೇಕಂದ್ರೆ ಮಾಸ್ಕ್ ಹಾಕ್ಕೊಂಡು ಹೋಗ್ಬೇಕು, ಲಿಪ್ಸ್ಟಿಕ್ಕೋ ಇಲ್ಲ ಲಿಪ್ ಬಾಮ್ ಅದು ಇದು ಹಾಕ್ಕೊಂಡಿದ್ದೀವಿ ಅಂದರೆ ಅರ್ಧಕ್ಕರ್ಧ ಲೈಕ್ ಮಾಸ್ಕ್ಗೆ ಅಂಟ್ಕೊಂಬಿಟ್ಟಿರುತ್ತೆ. ಆಮೇಲೆ ನೀವು ಎಲ್ಲಿ ಹೋಗ್ತಿರೋ ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ ಫುಲ್ ಮಾಯಾನೇ ಆಗ್ಬಿಟ್ಟಿರುತ್ತೆ. ಆ್ಯಂಡ್ ಒಂದೊಂದು ನಾವು ಇವಾಗ ಮಾಸ್ಕು ಅದು ಇದೆಲ್ಲ ಕ್ಯಾರಿ ಮಾಡಬೇಕಂತ ಒಂದೊಂದ್ಸರಿ ಎತ್ಕೊಂಡು ಹೋಗಿರಲ್ಲ. ಸೊ ಅದಕ್ಕೋಸ್ಕರನೇ ಈ ಥರದ್ದು ಲೈಕ್ 12 hours ಆ ಥರದ್ದು ನೀವು ಉಜ್ಜಿದ್ರೂ ಹೋಗಲ್ಲ. ಆ ಥರದ್ದೇನೋ ತೊಗೊಂಡ್ರೆ ಲೈಕ್ ಮಾಸ್ಕ್ ಅಂಟ್ಕೊಂಡ್ರೆ ಅಂಟ್ಕೊಳ್ಳಿ, ಅದು ವಾಶ್ ಮಾಡಿದ್ರೆ ಹೋಗುತ್ತೆ. ಆ್ಯಂಡ್ ನಾವು ಹೋಗೋ ಹತ್ರನು ಚೆನ್ನಾಗಿ ಕಾಣಿಸ್ಬೇಕು ಅಲ್ಲ. ಸೊ ನೋಡಿದ್ರ ಫ್ರೆಂಡ್ಸ್, ನಾನು ಡೈಲಿ ದಿನನಿತ್ಯ ನಾನು ಫ್ರೆಶಪ್ ಆದರೆ ಲೈಕ್ ಈ ಥರನೇ ಮುಖಕ್ಕೆ ನಾನು ರೆಡಿ ಮಾಡ್ಕೊಳ್ಳೋದು. ಆ್ಯಂಡ್ ನಂಗೆ ಐ ಲೈನರ್ ನಾನು ಯೂಸ್ ಮಾಡಲ್ಲ, ಗೊತ್ತಿಲ್ಲ ನಾನು ಯಾಕೆ ಯೂಸ್ ಮಾಡಲ್ಲ ಅನ್ನೋ ರೀಸನ್ ನನಗೆ ಗೊತ್ತಿಲ್ಲ. ಫಸ್ಟಿಂದ ನಾನು ಯೂಸ್ ಮಾಡಲ್ಲ, ಲೈಕ್ ಆವಾಗವಾಗ ಲೈಕ್ ಎಲ್ಲಾದರೂ ಫ್ಯಾನ್ಸಿ ಸ್ಟೋರ್ಗೆಲ್ಲ ಹೋದಾಗ ತೊಗೋಬೇಕು ಅಂತೆಲ್ಲ ಅಂದ್ಕೊಂಡು ಅಲ್ಲೇ ಒಂದು ತೊಗೊಂಡು ಎಲ್ಲ ಟ್ರೈ ಮಾಡ್ತಾ ಇರ್ತೀನಿ, ಗೊತ್ತಿಲ್ಲ ಟ್ರೈ ಏನೋ ಮಾಡೋದು ಮಾಡಿಬಿಡ್ತೀನಿ. ಆಮೇಲೆ ಬಂದಮೇಲೆ 2 days ಆದ್ರೂ ಲೈಕ್ ಸಮಥಿಂಗ್ ನಂಗೆ ಇಲ್ಲಿ ಬ್ಲ್ಯಾಕ್ ಆಗಿಬಿಟ್ಟಿರುತ್ತೆ ಅನ್ನೋ ಫೀಲ್, ನನ್ನ ಇನ್ನರ್ ಫೀಲಿಂಗ್ಸ್ ಅದು. ಸೊ ಅದಕ್ಕೆ ಆಬ್ವಿಯಸ್ಲಿ ಮೊಬೈಲ್ ನೋಡೋದಕ್ಕೆ ಅದಕ್ಕೆ ಇದಕ್ಕೆ ಹೆಂಗಿದ್ರು ಬ್ಲ್ಯಾಕ್ ಏನು ಹೇಳೋದು ಡಾರ್ಕ್ ಸರ್ಕಲ್ಸ್ ಬಂದೇ ಬರುತ್ತೆ, ಅದರಲ್ಲಿ ಇದು ಬೇರೆನಾ ಅಂತ ಅನಿಸುತ್ತೆ ನನಗೆ. ಅದಕ್ಕೋಸ್ಕರ ನಾನು ಯೂಸ್ ಮಾಡಲ್ಲ ಅಷ್ಟೇ, ನಂಗೆ ಹಾಕ್ಕೊಳ್ಳೋಕ್ಕೂ ಬರಲ್ಲ, ಅದು ಇನ್ನೂ ಒಂದು ದೊಡ್ಡ ರೀಸನ್. ಸೊ ನೋಡಿದ್ರಲ್ಲ ನಿಮ್ಮ ಬ್ಲ್ಯಾಕ್ ಸ್ಪಾಟ್ಸ್ ಇದ್ರೂ ಆವಾಗಲೇ ನಾನು ಇದೆಲ್ಲ ಮಾಡೋದಕ್ಕಿಂತ ಮುಂಚೆ ಇನಿಷಿಯಲಾಗಿ ನನ್ನ ಫೇಸಲ್ಲಿ ಏನೂ ಇಲ್ಲದೇ ಇದ್ದಾಗ ಲೈಕ್ ನೋಡಿದ್ರಲ್ಲ ಫುಲ್ ಒಂಥರ ಮುಖ ನೋಡೋದಕ್ಕೆ ನನಗೆ ಸಹ್ಯ ಆಗುತ್ತೆ ಅಂದ್ಕೊಳ್ಳಿ, ಲೈಕ್ ಒಂಥರ ಏನೋ ಎಲ್ಲರೂ ಹೋಗೋದಕ್ಕೆಲ್ಲ ಆಗಲ್ಲ ಆ ಥರ ಎಲ್ಲ ಅನಿಸುತ್ತೆ. ಬಟ್ ಆದರೆ ಕಾಂಡು ಎನಿಥಿಂಗ್,
ಡಾರ್ಕ್ ಸ್ಪಾಟ್ಸ್ ಅಲ್ಲ, ಅದು ಬೇಗ ಹೋಗಲ್ಲ. ಬಟ್ ರೆಮಿಡೀಸ್, ಇನ್ಸ್ಟೆಂಟ್ ರೆಮಿಡೀಸ್ ಅದು ಇದು ಎಲ್ಲ ಹೇಳ್ತಾರೆ, ನಾನು ಸಹ ಟ್ರೈ ಮಾಡಿದ್ದೀನಿ, ಯಾವುದು ವರ್ಕೌಟ್ ಆಗಿಲ್ಲ. ಸೊ ಡಾರ್ಕ್ ಸ್ಪಾಟ್ಸ್ ಇರೋರೆಲ್ಲ ನನ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಂತ ಅನ್ಕೋತೀನಿ. ಇನ್ನು ಡಾರ್ಕ್ ಸ್ಪಾಟ್ಸ್ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬಿಕಾಸ್ ಡಾರ್ಕ್ ಸ್ಪಾಟ್ಸ್ ಬಗ್ಗೆ ನಾನು ನಿಮ್ಗೇನು ಹೇಳ್ತೀನೋ ಅದು ನನಗೆ ಮಾಯ ಆದ್ರೇ ಅದು ನಿಜ ಆಗಿರುತ್ತೆ ಅಲ್ವಾ. ಅದಕ್ಕೋಸ್ಕರನೇ ನೀವು ಕೂಡ ಟ್ರೈ ಮಾಡಿ, ಲೈಕ್ ಈ ಥರ ಡೈಲಿ ರೆಡಿ ಆಗೋದನ್ನು ನೀವು ಟ್ರೈ ಮಾಡಿ, ಒಂಥರ ಚಂದ ಅನಿಸುತ್ತೆ ನಾರ್ಮಲಾಗಿ ಫ್ರೆಶ್ ಅಪ್ ಆಗೋದಕ್ಕಿಂತ ಇದನ್ನ ಮೇಂಟೈನ್ ಮಾಡಿ. ಸೊ ನಿಮ್ಮ ಸ್ಕಿನ್ನು ಸೇಫ್, ಬ್ರೇಕ್ಔಟ್ಸ್ ಏನು ಎಕ್ಸ್ಟ್ರಾ ಬ್ರೇಕ್ಔಟ್ಸ್ ಏನೂ ಆಗಲ್ಲ, ಇರೋದನ್ನು ಸ್ವಲ್ಪ ಕ್ಯೂರ್ ಮಾಡೋ ಥರನೇ ಆಗುತ್ತೆ. ಓಕೆನಾ, ಥ್ಯಾಂಕ್ ಯು. ಇವತ್ತೊಂದು ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಆ್ಯಕ್ಚುಲಿ ಬಿಂದಿ ಮಾಡ್ತಿದ್ದೀನಿ, ಹೋಗಿಟ್ಕೋತೀನಿ, ನಾನೀಗ ಚೆನ್ನಾಗಿ ಅನ್ನಿಸ್ತು ಅನ್ಕೋತೀನಿ. ಥ್ಯಾಂಕ್ ಯು ಫ್ರೆಂಡ್ಸ್, ನೀವು ಟ್ರೈ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಏನಾದರೂ ಕಮೆಂಟ್ ಮಾಡೋದಿದ್ರೆ. ಥ್ಯಾಂಕ್ ಯು.